तन्नो दुर्गिः प्रचोदयात्। ॐ शान्ति शान्ति शान्तिः। हरि ओम्। ॐ शुक्लां वरदरं विष्णुं शशिवर्णं चतुर्भुजं प्रसन्नवदनं सर्वविघ्नोपशान्तये। गुरुर्ब्रह्मा गुरुर्विष्णुः गुरुर्देवो महेश्वरः गुरुर्साक्षात् परं ब्रह्म तस्मै श्रीगुरवे नमः। गुरवे सर्वलोकान् विशदे भवरोगिणां निधये सर्वविद्यानां दक्षिणामूर्तये नमः। अनेकजन्मसम्प्राप्त कर्मबन्धविदाहिने आत्मज्ञानप्रदानेन तस्मै श्रीगुरवे नमः। ॐ नमः प्रणवार्थाय शुद्धज्ञानैकमूर्तये निर्मलाय प्रशान्ताय दक्षिणामूर्तये नमः। दक्षिणामूर्तये काशाय वस्त्रं करदण्डधारिणं कमण्डलं पद्मकरेण शङ्खं चक्रं गदाभूषितभूषणाढ्यं श्रीपादराजं शरणं प्रपद्ये। श्रीपादराजं शरणं प्रपद्ये। श्रीपादराजं शरणं प्रपद्ये। ಸಚ್ಚಿದಾನಂದ ಸ್ವರೂಪಿಗಳಾದ ಎಲ್ಲ ಆತ್ಮೀಯ ಸೋದರ ಸೋದರಿಯರಲ್ಲಿ ನನ್ನ ಪ್ರೇಮಪೂರ್ವಕ ನಾರಾಯಣ ಸ್ಮರಣೆಗಳು. ಅದಾಗಿ ಈ ದಿನ ಈ ದಿವ್ಯವಾದ ಒಂದು ಪಿರಮಿಡ್ ವ್ಯಾಲಿ ಧ್ಯಾನ ಕೇಂದ್ರ ಎಂದು ಪ್ರಸಿದ್ಧವಾದ ಈ ಒಂದು ದಿವ್ಯವಾದ ಮಂದಿರದಲ್ಲಿ ಇಲ್ಲಿಯವರೆಗೂ ಕೂಡ ಶ್ರೀಯುತರಾದ ಪ್ರೇಮ್ಜಿಯವರು ತಿಳಿಸಿದಂತೆ ಮೆಡಿಟೇಷನ್ ಮೂಡ್ ಆ್ಯಂಡ್ ಮ್ಯೂಸಿಕ್ ಫಾರ್ ಟೈಮ್ ಪರಮಾತ್ಮ ಅಂತ ಎಂ ಪಿ 3 ಎದುರು ಹೋಗುತ್ತಲ್ಲ ಅದರಿಂದ ಆ ರೀತಿ ಅದರ ಈ ಒಂದು ಭಾಗ ಈಗ ಸಹಜವಾಗಿ ಪ್ರಕೃತಿಯಲ್ಲಿ ಚಂದ್ರಮ ಬಂದಾಗಿತ್ತು. ಎರಡನೇದಾಗಿ ಸಂಗೀತದ ಸುಧೆಯನ್ನ ವೀಣಾವಾದನದ ಮೂಲಕ ಹರಿಸಿದಂಥ ರೇವತಿ ಸದಾಶಿವಂ ಬಹಳ ಚೆನ್ನಾಗಿ ಗಾನ ಸುಧೆಯನ್ನು ಹರಿಸಿದರು. ಅದರಿಂದ ನಾನು ಒಂದು ಮಾತು ತುಂಬ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ದಿವ್ಯವಾದ ಒಂದು ಗಾನವನ್ನು ಕೇಳಿದಾಗ ಮಾತೇಕೆ, ಅದರೊಳಗೂ ಅದನ್ನು ಆಸ್ವಾದಿಸಿದಾಗ ಮತ್ತೆ ಮಾತೇಕೆ, ಇನ್ನು ಆ ಗಾನ ಸುಧೆಯಲ್ಲಿ ಎಲ್ಲ ನಿಮಗ್ನರೇ ಆಗಿಬಿಟ್ಟು ನಮ್ಮದು ಒಂದು ಶಿವನ ಧ್ಯಾನ ಸ್ತುತಿ ಇದೆ. ಆತ್ಮಾತ್ಮ ಗಿರಿಜಾವತಿ ಪರಿಜನಾ ಪ್ರಾಣ ಶರೀರಂ ಮೃಗಂ ಪೂಜಾತೆ ವಿಶ್ವ
vishayo pahogarachana nidra samadhi sthiti anta maatadu avashyakate illa nidra samadhi sthiti nanandre ee nidre hotogtidno yero arinda ashtu chenagi avaru nimmannella dhyanakke kondoyidare arinda ee dhyana kendra paravagi ಹಾಗೆಯ ವೈಯಕ್ತಿಕ ಪರವಾಗಿ ನಾನು ಅವರಿಗೆ ನನ್ನ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಈ ದಿನ ನನ್ನಲ್ಲಿ ಬಹಳಷ್ಟು ಹರ್ಷವಾಗ್ತಾ ಇದೆ. ಈ ದಿವ್ಯವಾದ ಒಂದು ದೇಗುಲ ಅಂತ ಹೇಳ್ಬೋದು. ಎಂದೆಲ್ಲಿ ಸತ್ಸಂಗ, ಸದಸದ್ ವಿಚಾರ, ಸತ್ಸವಾಸ, ಮತ್ತೆ ಬಂದು ಭಗವಂತನ ಚಿಂತನೆ, ವಿಚಾರ ಇದೆಲ್ಲವೂ ನಡೆಯುತ್ತೋ ಅದು ಯಾವತ್ತೂ ಕೂಡ ದೇವಾಲಯವೇ, ದೇಗುಲವೇ ಅದು. ಅದರಿಂದನೇ ನಾನು ಮೊಟ್ಟ ಮೊದಲಾಗಿ ದಿವ್ಯ ಮಂದಿರ ಅಂತ ಇದಕ್ಕೆ ಹೇಳಿದೆ. ಇಂಥ ಒಂದು ದಿವ್ಯ ಮಂದಿರದಲ್ಲಿ ಇತ್ತೀಚೆಗಷ್ಟೇ ನನಗೆ ರಮೇಶ್ ಅಂತ ಅನ್ನೋ ಮೂಲಕವಾಗಿ ಶ್ರೀಯುತರಾದ ಪ್ರೇಮ್ಜಿಯವರ ಪರಿಚಯವಾಗಿ ಈ ಒಂದು ಮಂದಿರದಲ್ಲಿ, ಧ್ಯಾನ ಕೇಂದ್ರದಲ್ಲಿ ಈ ಒಂದು MP3 ಅಂತ ಏನು ಹೇಳ್ತೀವೋ, ಮೂನ್ ಮ್ಯೂಸಿಕ್ ಅಂಡ್ ಮೆಡಿಟೇಷನ್ ಮಾಡಿಸಿದ್ರು. ಸಾ ಪರಮಾತ್ಮ ಸೇರಿಸಿಕೊಂಡೆ, ಅವನಿಂದಲೇ ಯಾವುದೂ ಇಲ್ಲ. ಆ ಒಂದು ಉಪನ್ಯಾಸವನ್ನು ಕೊಡಲಿಕ್ಕೆ ಅವರು ನನ್ನನ್ನು ಅಲ್ಲಿ ಬರಮಾಡ್ಕೊಂಡಿದ್ದಾರೆ. ಅದಕ್ಕಾಗಿ ನಾನು ವಂದನಾಪೂರ್ವಕ ಅವರಿಗೆ ಒಂದು ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಈ ದಿನ ನಿನ್ನೆ ತಾನೇ ಮಾರ್ಗಶಿರ ಮಾಸದ ಚತುರ್ದಶಿಯ ಮೇಲೆ ಬರುವಂತಹ ಪೌರ್ಣಮಿಯ ದಿನ ದತ್ತನ ಅವತಾರವಾಯಿತು. ಯಾಕೆಂದ್ರೆ ಯಾವುದೇ ಒಂದು ದೇವತೆಗಳಿಗೆ ಆಗಲಿ ಅಥವಾ ದೇವರುಗಳಿಗೆ ಆಗಲಿ ನಮ್ಮ ನಿಮ್ಮಂತೆ ಹುಟ್ಟು ಸಾವಂತಿಲ್ಲ, ಅವರಿಗೆ ಆವಿರ್ಭಾವವೂ ಇಲ್ಲ, ತಿರೋಧಾನವೂ ಇಲ್ಲ. ಅದರಿಂದ ಅವರು ಒಂದು ಕರ್ಮವನ್ನು ಅಧೀನ ಮಾಡಿಕೊಂಡು, ತಮ್ಮ ಅಧೀನ ಮಾಡಿಕೊಂಡು ಒಂದು ಜಗತ್ತಿಗಾಗಿ ಒಳಿತನ್ನು ಮಾಡಲಿಕ್ಕಾಗಿ, ಜಗದ ಜನಗಳನ್ನೆಲ್ಲ ಪರಮಾತ್ಮನ ಕಡೆಗೆ ಒಯ್ಯಲಿಕ್ಕಾಗಿ ಅವರು ಅವತಾರ ತೆಗೆದುಕೊಳ್ತಾರೆ. ಅದರಿಂದ ಇದು ಶ್ರೇಷ್ಠವಾದ ಮಾಸ ಕೂಡ. ಮಾಸ ನಾಮ ಮಾರ್ಗಶೀರ್ಷೋಹಂ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅಪ್ಲೈ ಕೊಡ್ತಿದ್ದಾನೆ. ಅದರಿಂದ ಬಹಳಷ್ಟು ಜಯಂತಿಗಳು ಕೂಡ ಇದೇ ಮಾರ್ಗಶೀರ್ಷದಲ್ಲೇ ಬರುತ್ತೆ. ಮೊನ್ನೆ ತಾನೇ ಒಂದು ಆ ಒಂದು ಕುರುಕ್ಷೇತ್ರವಾದ ಒಂದು ಧರ್ಮಕ್ಷೇತ್ರದಲ್ಲಿ ಏನು ಯುದ್ಧ ಭೂಮಿಯಲ್ಲಿ ಅರ್ಜುನನ್ನ ನಿಮಿತ್ತ ಮಾಡಿಕೊಂಡು ಭಗವದ್ಗೀತೆಯನ್ನ ಶ್ರೀಕೃಷ್ಣ ಪರಮಾತ್ಮ ಬೋಧಿಸಿದನೋ ಅಂತ ಒಂದು ಗೀತಾ ಜಯಂತಿ ಏಕಾದಶಿ ದಿನ ಆಯ್ತು. ಮತ್ತೆ ಹನುಮತ್ ಜಯಂತಿ, ಓಶೋ ಜಯಂತಿ, ಓಹೋ ಹೌದಾ, 11 ಡಿಸೆಂಬರ್ ಅವರು, ಓಹೋ ಬಹಳಷ್ಟು ಸಂತೋಷ. ಅದಕ್ಕೆ ಅವರು ಅಂತ ಮಹಾಪುರುಷ ಆಗಿದ್ದು ಇದೇ ಮಾರ್ಗಶೀರ್ಷ ಮಾಸದಲ್ಲಿ ಹುಟ್ಟಿದ್ರಿಂದ. ಸೊ ಇಂಥ ದತ್ತನನ್ನ ಕುರಿತಾಗಿ ನಿನ್ನೆ ದಿವಸ ತಾನೇ ಆದ್ದರಿಂದ ಅವನನ್ನ ಕುರಿತಾಗಿ ಕೆಲವು ವಿಚಾರಗಳನ್ನ ನಾನು ಮೊಟ್ಟ ಮೊದಲನೇದಾಗಿ ತಮಗೆ ತಿಳಿಸ್ಕೊಡ್ತಾ ಈ ಒಂದು 4 ಮಾತುಗಳನ್ನ ನಾನು ನಿಮ್ಮೊಡನೆ ಹಂಚ್ಕೋತಾ ಇದ್ದೀನಿ ಅಷ್ಟೇನೆ. ಇದೇನು ದೊಡ್ಡ ಉಪನ್ಯಾಸವಲ್ಲ, ದೊಡ್ಡ ಪ್ರವಚನವಲ್ಲ. ದತ್ತನನ್ನು ಕುರಿತಾಗಿ, ಯಾಕೆಂದರೆ ನಮ್ಮದು ಒಂದು ದತ್ತಾಶ್ರಮನೇ. ಇಲ್ಲಿ ಕನಕಪುರ ತಾಲೂಕಿನ ದೊಡ್ಡ ಮುದುವಾಡಿ ಗ್ರಾಮದಲ್ಲಿ ದತ್ತ ಸದಾನಂದ ಆಶ್ರಮ ಅಂತ ಇದೆ. ಅದು ಕೂಡ ಒಂದು ಸಹಜಾನಂದ ಧ್ಯಾನ ಗಂಗಾ ಅಂತ ಒಂದು ಧ್ಯಾನ ಮಂದಿರವನ್ನು ಕೂಡ ಕಟ್ಟಿದ್ದೀವಿ. ಅದರಿಂದ ತಾವೆಲ್ಲ ಇಲ್ಲಿಗೆ ಬಹಳಷ್ಟು ಹತ್ತಿರ ಆಗುತ್ತೆ. ಅದಕ್ಕೆ ಯಾವತ್ತಾದ್ರೂ ಎಲ್ಲರೂ ಭೇಟಿ ಕೊಡ್ಬೋದು. ಈ ಒಂದು ನಮ್ಮದು ಅದೇ ದತ್ತನ ಒಂದು ಪರಂಪರೆ ಆದ್ದರಿಂದ ಈ ವಿಚಾರವನ್ನು ತಿಳಿಸೋಣ ಅಂತ ಹೇಳಿ ಮಾಡಿದೆ. ಈ ಒಂದು 24 ಗುರುಗಳ ಅವಧೂತನ ಕತೆ ಎಲ್ಲಿಪ್ಪ ಬರುತ್ತೆ ಅಂತ ಹೇಳಿದರೆ ಶ್ರೀಮದ್ ಭಾಗವತದ 11 ಸ್ಕಂದದ
ಏಳು ಎಂಟು ಒಂಬತ್ತನೇ ಅಧ್ಯಾಯದಲ್ಲಿ ಇದು ಬರುತ್ತೆ. ಇದನ್ನ ಸಾಕ್ಷಾತ್ತಾಗಿ ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮ ಉದ್ಧವನಿಗೆ ತಿಳಿಸ್ಕೊಟ್ಟ. ಅದಕ್ಕೆ ಅದಕ್ಕೆ ಅವಧೂತೋಪಾಖ್ಯಾನ ಅಂತ ಅದಕ್ಕೆ ಹೆಸರಿದೆ. ಈ ದಿನ 24 ಗುರುಗಳನ್ನ ಅವಧೂತ ಏನ್ ಹೆಸರಿಸಿದ್ರೋ ಅದರಷ್ಟು ವಿಚಾರವನ್ನು ಕೂಡ ಹೇಳಿಕೆ ಸಮಯದ ಅಭಾವ ಇದೆ. ಅದರಿಂದ ಮೊಟ್ಟ ಮೊದಲನೇದಾಗಿ ಅದನ್ನೆಲ್ಲ ಹೆಸರಿಸ್ತೀನಿ. ಆಮೇಲೆ ಹೆಸರಿಸಿದ್ದನ್ನು ಫಸ್ಟ್ ಎಲ್ಲರೂ ಅದನ್ನ ಮನನ ಮಾಡ್ಕೊಂಡಿರಿ. ಇನ್ನೊಮ್ಮೆ ಯಾವಾಗಾದ್ರು ಆದಾಗ ಅದನ್ನ ವಿಶದವಾಗಿ ಎಲ್ಲಾನು ತಿಳಿಸೋಣ. ಅದಕ್ಕಿಂತ ಮುಂಚೆ ಈಗಾಗಲೇ ಹೇಳಿದಾಗೆ ದತ್ತ ಅಂತಂದ್ರೆ ಏನಪ್ಪ ಅಂತಂದ್ರೆ ತನ್ನನ್ನೇ ತಾನು ಕೊಟ್ಕೊಂಡವನು ಅಂತ ಹೇಳ್ತೀವಿ. ಈಗ ತಮಗೆಲ್ಲ ಗೊತ್ತೇ ಇದೆ ದತ್ತು ತಿಳ್ಕೊಳ್ಳೋದು ಅಂತಿದೆ. ಯಾರಿಗೆ ಮಕ್ಕಳು ಮರಿ ಎಲ್ಲ ಇರಲ್ವೋ ಸಂಸಾರದಲ್ಲಿ ಅವರು ದತ್ತು ತಿಳ್ಕೊಳ್ಳೋದು ಅಂತ ಇನ್ಯಾವುದೋ ಒಂದು ಮಗುನ ಅಡಾಪ್ಟ್ ಮಾಡ್ಕೋತಾರೆ. ಅದಕ್ಕೆ ದತ್ತಕ ದತ್ತು ತಗೊಳ್ಕೊಳ್ಳೋದು ಅಂತ ಹೇಳಿದ್ರು. ಅದೇ ರೀತಿಯಾಗಿ ಪೌರಾಣಿಕವಾದ ಒಂದು ಕಥೆ ತಮಗೆಲ್ಲ ಗೊತ್ತೇ ಇದೆ ಅಂತ ಅನಿಸುತ್ತೆ ನನಗೆ. ಯಾಕೆಂದ್ರೆ ಎಲ್ಲರೂ ಕೂಡ ಆ ಕಥೆಯನ್ನ ಅತ್ರಿ ಮಹರ್ಷಿಗಳ ಅನಸೂಯ ಕಥೆಯನ್ನ ತಾವೆಲ್ಲ ಕೇಳೇ ಇದ್ದೀರಿ. ಆದರೂ ಕೂಡ ಚಿಕ್ಕದಾಗಿ ನಾನು ಈ ಕಥೆಯನ್ನು ತಮಗೆ ತಿಳಿಸಿ, ಯಾಕಂದ್ರೆ ಇದು ದತ್ತನ ನಿರ್ವಚನವನ್ನು ನಾನು ಹೇಳಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದರಿಂದ ನೀವು ಈಗಾಗಲೇ ಹೇಳಿದಂಗೆ ದತ್ತನು ಅತ್ರಿ ಮಹರ್ಷಿಗಳ ಪುತ್ರ, ಆದ್ರಿಂದ ಅವನು ಅತ್ರೇಯ ಅಂತ. ತನ್ನನ್ನೇ ತಾನು ಕೊಟ್ಕೊಂಡಿದ್ದರಿಂದ ಅವನು ದತ್ತ ಅಂತ, ಎರಡು ಸೇರಿಸಿ ದತ್ತಾತ್ರೇಯ ಅಂತ. ಇದು ಹೇಗೆ ಆಯಿತು ಅಂತ ಹೇಳಿದರೆ ಈ ಅನಸೂಯ ಮಾತೆ ಯಾರಿದಳೋ ತ್ರೇತಾಯುಗದಲ್ಲೇ ಅವಳಿದ್ಲು ಹೇಳ್ಬೇಕು ಅಂದ್ರೆ. ಯಾಕೆಂದ್ರೆ ಶ್ರೀರಾಮಚಂದ್ರ ಪ್ರಭು ಅತ್ರಿ ಮಹರ್ಷಿಗಳ ಆಶ್ರಮಕ್ಕೆ ಬಂದಿದ್ದ ಅಂತ ಅಲ್ಲಿ ಉಲ್ಲೇಖವಿದೆ. ರಾಮಾಯಣದಲ್ಲಿ ಕೂಡ ಅದರ ಉಲ್ಲೇಖ ಇದೆ. ಹೀಗೆ ಈ ಅನಸೂಯ ಮಾತೆ ಮಹಾಪತಿವ್ರತೆ ಆಗಿದ್ದಂತೆ. ಎಷ್ಟು ಮಹಾಪತಿವ್ರತೆ ಆಗಿದ್ಲಪ್ಪ ಅಂತ ಹೇಳಿದ್ರೆ ಸೂರ್ಯ ಕೂಡ ಪ್ರಕೃತಿನಲ್ಲಿ ಎಲ್ಲ ತಮ್ಮ ತಮ್ಮ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ. ಸೂರ್ಯ ಚಂದ್ರಾದಿ ನಕ್ಷತ್ರಗಳು ಎಲ್ಲ ನೀಹಾರಿಕೆಗಳು ಎಲ್ಲವೂ ಕೂಡ ಮಾಡ್ಕೊಂಡು ಹೋಗ್ತಾ ಇದೆ. ಹಾಗೆ ಸೂರ್ಯ ಕೂಡ ಎಲ್ಲಿ ಅವಳಿಗೆ ಹೆಚ್ಚಿನ ತಾಪ ಉಂಟಾಗುತ್ತೋ ಅಂತ ಹೇಳಿ ಮಂದ ಮಂದವಾಗಿಯೇ ತನ್ನ ಬೆಳಕನ್ನು ಬಿಡ್ತಾ ಇದ್ದಂತೆ ತನ್ನ ಕಿರಣಗಳನ್ನ. ಚಂದ್ರನೂ ಅಷ್ಟೇ, ತಾನು ಹೆಚ್ಚಿನ ಶೀತಲವನ್ನ ಎಲ್ಲಿ ಉಂಟು ಮಾಡಿದ್ರೆ ಇವಳಿಗೆ ತೊಂದರೆ ಆಗ್ತದೋ ಈ ಮಹಾಪತಿ ವೃತ್ತಿಯಾದ ಅನಸೂಯ ಮಾತೆಗೆ ಅಂತೇಳಿ ಅವನು ಹೆಚ್ಚು ಶೀತಲವಾಗಿ ಬೀಸ ಅವನ ಕಿರಣವನ್ನ ತಾನು ಬೀಸದಲ್ಲೇ ಉಂಟು ಮಾಡ್ತಾ ಇದ್ದಂತೆ. ಗಾಳಿ ಕೂಡ ಅಷ್ಟೇನೆ, ಅವನು ಕೂಡ ಅಷ್ಟೇ ಆ ಮಾರುತ ದೇವ ಮೆಲ್ಲ ಮೆಲ್ಲಗೆ ಅವನು ಬೀಸ್ತಾ ಇದ್ದಂತೆ. ಏಕೆಂದ್ರೆ ಎಲ್ಲಿ ಇವಳಿಗೆ ಇದಾಗ್ಬಿಡ್ತು. ಇಂಥ ಒಂದು ಮಹಾಭಕ್ತಿ ವರದೆಯೇ ನಮ್ಮ ದೇವತೆಗಳಿಗೆ ಒಂದು ಸ್ವಭಾವ ಇದೆ, ಯಾವಾಗಲೂ ಅವರಿಗೆ ಹೆದರಿಕೆ. ಎಲ್ಲಿ ತಮ್ಮ ಸ್ಥಾನವನ್ನ ಯಾರಾದ್ರೂ ಕಸಿದುಕೊಂಡು ಬಿಡ್ತಾರೋ, ಯಾಕೆಂದ್ರೆ ಯಾವಾಗಲೂ ಕೂಡ ಅಂದ್ರೆ ಒಂದು ಹಸುರೊಡನೆ ಅವರಿಗೆ ಯುದ್ಧ ಮಾಡಿ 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 ಅದಕ್ಕೆ ತಮ್ಮ ಸ್ಥಾನವನ್ನು ಅವರೇ ಕಸಿದುಕೊಂಡ್ತಾರೋ ಅಂತ ಹೇಳಿ ಸ್ವರ್ಗ ಲೋಕದಿಂದ ನಾನು ಚಿತ್ರಾಮೃತಿಯನ್ನು ಅಂತ ಇಂದ್ರನಿಗೆ ಆಗಲಿ ಇದೆಲ್ಲ ಇದೆ ಅಲ್ಲ. ಸೊ ಇದಿಂದ ಇರುವಾಗ ಅವ್ರೇನಂತ ಈ ಒಂದು ಮಹಾಪತಿ ವೃತ್ತಿ ಆದ ಈ ಅನಸೂಯ ಕೂಡ ನಮ್ಮ ಸ್ಥಾನವನ್ನ ಎಂದೋ ಯಾವತ್ತೋ ಒಂದು ದಿವಸ ಅವರು ಖಂಡಿತವಾಗಿ ಕಸಿದುಕೊಡ್ತಾರೆ ಗ್ಯಾರಂಟಿಯಾಗಿ ಅಂತ ತಿಳಿದು ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಆಲೋಚಿಸ್ತಾರೆ ಏನ್ ಮಾಡಬೇಕು. ಅಶ್ವತಿ ಸರಿಯಾಗಿ ಅವರವರ ಪತ್ನಿಯರಾದ ಸರಸ್ವತಿ, ಮಹಾ ಸರಸ್ವತಿ, ಮಹಾಲಕ್ಷ್ಮಿ ಮತ್ತು ಮಹಾಪಾರ್ವತಿ ಮೂರು ಜನವೂ ಕೂಡ ಅವರು ಕೂಡ ಇಲ್ಲ ಇಲ್ಲ ನೀವು ಹೇಳಿದ ಸತ್ತಿವೆ ಎಂದಾದ್ರೂ ಒಂದು ದಿವಸ ಅವಳು ಮೂರು ಲೋಕವನ್ನು ಕೂಡ ಆವರಿಸೊಳ್ಳದೆ ಅವಳು ಅದರಲ್ಲಿ ಸಿದ್ಧಳಾಗಿದ್ದಾಳೆ ಅಂತ ಅನ್ಬೋದಬೇಕಾದ ಅಷ್ಟೊಂದು ಮಹಾಪತಿ ಇರುತ್ತೆ ಅವಳು. ಆದ್ರಿಂದ ನಾವೇನ್ ಮಾಡೋಣ ಅಂತ ಹೇಳಿದ್ರೆ ನೀವೇನಾದ್ರೂ ಮಾಡಿ ಅವಳ ಒಂದು ಅತಿವೃತ್ತಿಗೆ ದತ್ತೆ ತಂದುಬಿಟ್ರೆ ನೀವು ಅವಾಗ ಅವಳ ಒಂದು ಆ ಒಂದು ವರ್ಚಸ್ಸು ಒಂದು ಶಕ್ತಿ ಒಂದು ತೇಜಸ್ಸು ಏನಿತ್ತು ಅದೆಲ್ಲ ಹೊಟ್ಟೋಗುತ್ತೆ ಅಂತ ಹೇಳಿ ಇವರು ಕೂಡ ಕೇಳ್ಕೊತಾರೆ. ಕೇಳ್ಕೊಂಡಾಗ ಅವರಿಬ್ರು ಅವ್ರ ಮೂರು ಜನರು ಕೂಡ ತಾಪಸ ವೇಷದಿಂದ ಅತ್ರಿ ಮಹರ್ಷಿ ಯಾವತ್ತು ಅವನು ತನ್ನ ಆಣಿಕಕ್ಕಾಗಿ ಗೋದಾವರಿಯಲ್ಲಿ ಕೇಳ್ಕೊಂಡಿರ್ತಾನೆ. ಆ ಸಮಯದಲ್ಲೇ ನೋಡಿಕೊಂಡು ಬರ್ತಾರೆ. ಬಂದು ಈಗಲೇ ನಮ್ಗೆ ಒಂದು ನಿಮಿಷವೂ ಸಮಯವಿಲ್ಲ ಅಂತ ಹೇಳಿಬಿಟ್ಟು ನನಗೆ ನೀನು ತುಂಬ ಪ್ರಸಿದ್ಧಳಾಗಿದೆಯಂತೆ ಇಚ್ಛಾ ಭೋಜನ ಮಾಡಿಸ್ತೀಯ ಅಂತ ಅಂದ ಅಂತ ಇಚ್ಛಾ ಭೋಜನ ಮಾಡಿಸು ಅಂತ ಕೇಳಿ ಅವರಿಗೆ ಮೂರು ಜನರು ಬರ್ತಾರೆ.
ಆಗ್ಬೋದು ಅಂತಾನೆ, ತಥಾಸ್ತು ಅಂತ ಹೇಳ್ತಾನೆ. ಹೇಳಿ ಎಲ್ಲ ಅರೇಂಜ್ ಮಾಡ್ತಾನೆ, ಮಾಡಿ ನಿಮ್ಮ ಆನಿಕಗಳನ್ನೆಲ್ಲ. ಆನಿಕ ಅಂತಂದ್ರೆ ಸಂಧ್ಯಾದಿಗಳು ಮಾಡೋದು ಇದೆಲ್ಲ ಇರ್ತಲ್ಲ, ತಪಸ್ಸಿಗೆ ಮುಂಚೆ ಎಲ್ಲ ಇರುತ್ತಲ್ಲ ಅಂಥದಕ್ಕೆ ಆನಿಕ ಅಂತ ಹೇಳ್ತಾರೆ. ಅದನ್ನೆಲ್ಲ ನಾವು ಮಾಡ್ಕೊಂಡು ಬನ್ನಿ ಅಂತಾರೆ. ಇಲ್ಲ, ಯಾವುದಕ್ಕೂ ನಮಗೆ ಸಮಯ ಇಲ್ಲ, ಈಗ ನಾವು ಅದನ್ನೆಲ್ಲ ಪೂರೈಸ್ಕೊಂಡೇ ಬಂದಿದ್ದೀವಿ. ನೀನು ಬಾ, ನಮಗೆ ಇವಾಗ ಇಚ್ಛಾ ಭೋಜನ ಮಾಡಿ. ಸೊ ಮಳೆ ಹಾಕ್ತಾಳೆ, ಎಲೆ ಹಾಕ್ತಾಳೆ, ಎಲ್ಲವೂ ಆಗುತ್ತೆ. ಏನೇನು ಪ್ರಿಯಾಂಬಲ್ ಆಗಿ ಊಟ ಮಾಡಲಿಕ್ಕೆ, ಭೋಜನ ಮಾಡಲಿಕ್ಕೆ ಬೇಕು ಅದನ್ನು ಅವಳು ಬಡಿಸ್ಲಿಕ್ಕೆ ಬಂದಾಗ ಮಾತ್ರ ಅವ್ರು ಹೇಳ್ತಾರೆ, ನನ್ನ ಇಚ್ಛಾ ಭೋಜನ ಅಂತ ನಾವೇನು ಹೇಳ್ದು ಅದನ್ನ ಇಟ್ಟೇಳ್ಬೋದೆ ನಾವು ಅಂತ ಹೇಳ್ತಾರೆ. ಆಗ್ಬೋದು ಅಂತಾರೆ. ಅವಾಗ ಹೇಳ್ತಾಳೆ, ನೀನು ನಿರ್ವಾಣದಿಂದ ಬಂದು ನಮ್ಗೆ ಬಡಿಸ್ಬೇಕು ಅಂತ ಹೇಳ್ತಾರೆ. ತಕ್ಷಣ ಅವಳಿಗೆ ಮನಸ್ಸಿಗೆ ಹುಟ್ಟಿಸೋ ಒಂದು ಕ್ಷಣ ಚಿಂಚಿತ್ತು ಮನಸ್ಸು ಚಂಚಲವಾಗುತ್ತೆ. ಆದರೆ ತತ್ ಕ್ಷಣದಲ್ಲಿ ಅವಳು ತನ್ನ ಪತಿಯನ್ನು ನೆನೆಸ್ತಾಳೆ, ಆಗ್ಬಹುದು ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಯಾಕೆಂದ್ರೆ ಯಾರೇ ಒಂದು ಅತಿಥಿಗಳು ಬಂದು, ಅದು ತಾಪಸವೇಶಕ್ಕಂತ ಋಷಿಮುನಿಗಳ ತರ ಇರೋರು ಬಂದು ಅವ್ರು ಹಿಂತಿರುಗಿಬಿಟ್ರೆ ತಮ್ಮ ತಪಸ್ಸನ್ನ ಹೊರಟೋಗುತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದರಿಂದ್ರೆ ಎಲ್ಲದಕ್ಕಿನ್ನ ಅತಿಥಿ ದೇವೋ ಭವ ಅನ್ನೋದು ತುಂಬಾ ಮುಖ್ಯ. ಈಗಿನ ಕಾಲದಲ್ಲಿ ಹೇಗಿದೆಯೋ ನನಗೆ ಗೊತ್ತಿಲ್ಲ, ಆದರೂ ಕೂಡ ಹಿಂದಿನಿಂದ ಅದು ಬಂದೇ ಇದೆ. ಯಾರಿಗಾದ್ರೂ ಒಂದು ತತ್ವ ಅನ್ನ, ಯಾಕೆಂದ್ರೆ ಚಿನ್ನವನ್ನು ಯಾರು ತಿನ್ನಕ್ಕಾಗಲ್ಲ ಅಂತ ಅನ್ನವನ್ನೇ ಇಲ್ಲ, ಅನ್ನವನ್ನು ಕೊಟ್ಟಿದ್ದು ಯುವಯುಗಕ್ಕೂ ಬೇಕಾದ್ರೆ ಜ್ಞಾಪಕ ಇಟ್ಕೊಂಡಿರ್ತಾರೆ ಯಾರು ಬೇಕಾದ್ರೂ. ಅದೇ ನೀವೇನೇ ಬೇರೆ ಕೊಟ್ಟರು ಕೂಡ ಅದು ತಾತ್ಕಾಲಿಕವಾಗಿರುತ್ತೆ ಹೊರತು ಅದು ಪರಿಪೂರ್ಣವಾಗಿರಲ್ಲ. ಹೀಗೆ ಒಳ್ಳೆಯಲ್ಲಿ ಹೋಗ್ತಾಳೆ, ತನ್ನ ಪತಿಯ ಪಾದೋಜಗಳನ್ನ ತಿಕ್ಕೋತಾಳೆ, ಪತಿಯ ಚರಣವನ್ನು ಸ್ಮರಿಸ್ತಾಳೆ. ಈ ಮೂವರು ನನ್ನ ಮಕ್ಕಳಾಗ್ಲಿ ಅಂತ ಹೇಳಿ ಸ್ಮರಿಸ್ತಾಳೆ. ಅಷ್ಟೇ ಆಚೆ ಕಡೆ ಬಂದು ನೋಡ್ತಾಳೆ, ಅವಳು ನಿರ್ವಾಣವಾಗಿ ಬಂದು ನೋಡಿದ ತಕ್ಷಣ ಮೂರು ಜನವೂ ಕೂಡ ಅವರವರ ಆಸನದಲ್ಲಿ ಮಕ್ಕಳಾಗಿ ಮಲಗಿರ್ತವೆ. ಅತ್ಯಂತ ಸಂತೋಷದಿಂದ ಅವಳು ಆ ಮಕ್ಕಳಿಗೆ ಸ್ತನ್ಯಪಾನವನ್ನು ಮಾಡಿಸ್ತಾಳೆ. ಆಮೇಲೆ ತೊಟ್ಟಿಗೆ ಹಾಕಿ ಜೋಗಳ ಹಾಕಿರ್ತಾಳೆ. ಅವನು ಎಲ್ಲಿರ್ತಾನೋ ಅತ್ರಿ ಮಹರ್ಷಿ ಅಲ್ಲಿಂದನೇ ಯೌಗಿಕ ದೃಷ್ಟಿಯಲ್ಲಿ ಅವನು ನೋಡ್ತಾನೆ. ನೋಡಿ, ಧನ್ಯ ನೀನೆ ಅನಸೂಯೇ, ತ್ರಿಮೂರ್ತಿಗಳನ್ನೇ ನೀನು ಮಕ್ಕಳಾಗಿ ಪಡೆದ್ಬಿಟ್ಟಿ ಅಂತ ಹೇಳಿ ಹೇಳ್ತಾನೆ. ಹೇಳ್ಬಿಟ್ಟು ಬರ್ತಾನೆ. ವಾಪಸ್ ಬಂದಾಗ ಅವರೆಲ್ಲರೂ ಕೂಡ ಇಲ್ಲೇ ಇಬ್ಬರು ಕಾಣಲ್ವಲ್ಲ, ಅವರವರ ಒಂದು ಸ್ಥಾನ ಇದೆಯಲ್ಲ, ಶಿವ ಕೈಲಾಸಕ್ಕೆ ಹೋಗ್ಬೇಕು, ವಿಷ್ಣು ವೈಕುಂಠಕ್ಕೆ ಹೋಗ್ಬೇಕು, ಬ್ರಹ್ಮ ಅವನು ಅಲ್ಲಿಗೆ ಹೋಗ್ಬೇಕಾಗಿದೆ, ಈ ರೀತಿಯಾಗಿರೋದ್ರಿಂದ ಅವ್ರೇನ್ ಮಾಡ್ತಾರೆ, ಬರ್ತಾರೆ. ನಿಮ್ಮ ಒಂದು ನಿಜವಾದ ಒಂದು ಗಾಢವಾದ ಒಂದು ತಪಸ್ಸಿಗೆ, ಒಂದು ಇದಕ್ಕೆ, ತೇಜಸ್ಸಿಗೆ ನಾವೆಲ್ಲ ತುಂಬ ಮುಗ್ಧರಾಗಿ ತುಂಬ ಮೆಚ್ಚಿಕೊಂಡಿದ್ವಿ, ನೀವು ವರವನ್ನು ಕೇಳಲೇಬೇಕು ಅಂತ ಹೇಳಿ ಅಮ್ಮ ಅಂತ ಸಂಬೋಧನೆ ಮಾಡ್ತಾರೆ. ಆ ಸಂಬೋಧನೆ ಮಾಡಿದ್ರೇನೆ ಇವರು ಅತ್ರಿ ಮಹರ್ಷಿ ಹೇಳ್ತಾನೆ, ನೋಡು ಇವಾಗ ತ್ರಿಮೂರ್ತಿಗಳೇ ನಿನಗೆ ಇದನ್ನು ಕೊಡೋಕ್ಕೆ ಬಂದ್ಬಿಟ್ಟಿದ್ದಾರೆ, ನೀನೇ ಕೇಳ್ಕೊ, ಏನು ಬೇಕೋ ವರ ಅಂತ ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಏನು ಮಾತನ್ನ ನೀವು ಹೇಳಿದ್ರು ಅಮ್ಮ ಅಂತ, ಅದನ್ನ ಸತ್ಯವನ್ನು ಮಾಡಿ ಅಂತ ನನ್ನ ಮಕ್ಕಳ ನೀವು ಬನ್ನಿ ಅಂತ ಹೇಳ್ತಾರೆ. ಆ ರೀತಿಯಾಗಿ ಮೂವರು ಕೂಡ ಅವಳ ಮಕ್ಕಳಾಗಿ ಬರ್ಲಿಕ್ಕೆ ಹೋಗ್ತಾರೆ. ಆದರೆ ಕಾಲಾನಂತರದಲ್ಲಿ ಅವನು ಶಿವನಾಗನು ತನ್ನ ಅಂಶವನ್ನು ವಿಷ್ಣುವಿನಲ್ಲೇ ಇಟ್ಟು ತಾನು ದುರ್ವಾಸನಾಗಿ ಹೋಗ್ತಾನೆ. ಬ್ರಹ್ಮನು ಚಂದ್ರಮನಾಗಿ, ಇವತ್ತು ಚಂದ್ರ ಇದೆಯಲ್ಲ, ಬ್ರಹ್ಮನ ಅಂಶವೇ ಚಂದ್ರ, ಅವನ ಅಂಶನಾಗಿ ಚಂದ್ರಮನಾಗಿ ತಾನು ವಿಷ್ಣುವಿಗೆ ತನ್ನ ಅಂಶವನ್ನು ಇಟ್ಟು ಚಂದ್ರಮನಾಗಿ ತಾನು ಹೊರಟೋಗ್ತಾನೆ. ಇಲ್ಲಿ ವಿಷ್ಣು ನನ್ನನ್ನೇ ನಾನು ನಿಮಗೆ ಕೊಟ್ಕೊಂಡಿದ್ದೀನಿ, ಆದ್ರಿಂದೇ ಅತ್ರಿ ಮತ್ತು ದತ್ತ ಎರಡು ಸೇರಿಸಿ ದತ್ತಾತ್ರೇಯ ಅಂತ ಒಂದು ಹೆಸರು ಬರುತ್ತೆ. ಹೀಗೆ ಆದಂತ ಇವನು ಆದಿ ಗುರು, ಇವನಿಗೆ ಶ್ರೀ ಗುರುದೇವ ದತ್ತ ಅಂತ ಹೇಳ್ತಾರೆ. ಯಾಕೆಂದ್ರೆ ಇವನು ಗುರುವೂ ಹೌದು ಮತ್ತು ದೇವನೂ ಹೌದು, ಅದರಲ್ಲಿ ಗುರುದೇವ ದತ್ತ ಅಂತ ಅನ್ನೋದು ಇವನ ಒಂದು ಹೆಸರು. ಇವನಿಗೆ ಅವತಾರ ಸಮಾಪ್ತಿ ಅಂತ ಇಲ್ವೇ ಇಲ್ಲ. ಅದಕ್ಕೆ ಇನ್ನೊಂದು ಹೆಸರು ಏನು ಅಂದ್ರೆ ಸ್ಮರ್ತೃಗಾಮಿ ಅಂತ ಇವನಿಗೆ ಇನ್ನೊಂದು ಹೆಸರು ಇದೆ. ಏನಂದ್ರೆ ಎಲ್ಲಿ ಅವನ ಒಂದು ವಿಚಾರ, ಒಂದು ಸ್ಮರಣೆ ಎಲ್ಲ ನಡೀತಾ ಇರುತ್ತೋ ಅಲ್ಲೇ ಇರ್ತಾನೆ ಯಾವಾಗಲೂ. ಇಲ್ಲಿ ಇದ್ದಾನೆ ದತ್ತ ಭಗವಂತ, ಇಲ್ಲಿದ್ದಾನೆ ಇವಾಗ. ಯಾಕೆಂದ್ರೆ ಸ್ಮರ್ತೃಗಾಮಿ ಸ್ಮರಣ ಮಾತ್ರ ಸಂತುಷ್ಟ ಅಂತ ಹೇಳ್ತಾರೆ. ಅಷ್ಟೇ, ಸ್ಮರಣ ಮಾಡಿದ್ರೆ ಸಾಕಂತೆ ಅವನಿಗೆ, ಅವನ ಒಂದು ಸಾನ್ನಿಧ್ಯ ನಮಗೆ ಒದಗಿಬಿಡುತ್ತೆ, ಅವನನ್ನು ನಾವು ಕಾಣ್ಬೋದು. ಈ ರೀತಿಯಾಗಿ ಇರೋವಂಥ ಇವನು ತನ್ನ ಒಂದು ಈ 24 ಗುರುಗಳನ್ನು ತೆಗೆದುಕೊಂಡು ಬಂದೆ ಅಂತ ಹೇಳಿದಾಗ ಅವಧೂತ ಅವಧೂತ ಅಂತ ಅಲ್ಲಿ ದತ್ತನೇ ಬಂದಿರೋದು,
ಆದರೂ ಕೂಡ ಅವಧೂತ ಅಂತ ಆ ಒಂದು ಭಗೀರಥ ಉಪಾಖ್ಯಾನ ಅವಧೂತ ಉಪಾಖ್ಯಾನದಲ್ಲಿ ಅದನ್ನ ಹೇಳ್ತಾರೆ, ತಿಳಿಸ್ತಾರೆ. ಅದನ್ನ ಈ ರೀತಿಯಾದ ಈ ಅವಧೂತ ಅನ್ನೋದು ಕೂಡ ಒಂದು ಒಳ್ಳೆ ನಿರ್ವಚನ ಇದೆ. ಇದು ಕೂಡ ಒಳ್ಳೆ ಒಂದು ಅರ್ಥ ಇದೆ, ತುಂಬಾ ಒಳ್ಳೆ ಅರ್ಥ ಇದೆ ಇದರೊಳಗೆ. ಅದನ್ನು ಕೂಡ ಹೇಳ್ತಾರೆ. ಅದರೊಳಗೆ ಏನಂದ್ರೆ ಅಕಾರ ಮೊದಲೇ ಮೊಟ್ಟ ಮೊದಲನೇದಾಗಿ ಅಕಾರ ಬರುತ್ತೆ, ಅದಕ್ಕೆ ಅಕ್ಷರತ್ವ ಅಂತಾರೆ. ಕ್ಷರ ಅಂದ್ರೆ ಎಲ್ಲ ಕ್ಷಯಿಸಿ ಹೋಗುವುದು, ಅದರಿಂದ ಅಕ್ಷರವಲ್ಲದವನು ಇವನು ಅಕ್ಷರ ಅಂತ ಹೇಳಿ, ಅದರಿಂದ ಅಕ್ಷರ ಸ್ವರೂಪಿ ಆದವನು ಈ ಅವಧೂತ ಅನ್ನೋದು ಬರುತ್ತೆ. ಇನ್ನು ಎರಡನೇ ಅಕ್ಷರವಾದ ವಕಾರ ಬರುತ್ತೆ. ಅದು ವಕಾರ ಏನಪ್ಪ ಅಂದ್ರೆ ವರೇಣ್ಯ ಅಂತ ಬರುತ್ತೆ. ಅದೇ ವರೇಣ್ಯತ್ವ ಅಂತ ಅಂದ್ರೆ ಅವನನ್ನ ನಾವು ಬಯಸಲಿಕ್ಕೆ, ಅವನು ನಾವು ಯೋಗ್ಯನಾಗಿದ್ದಾನೆ, ಪರಮಾತ್ಮನೊಬ್ಬನೇ ಬಯಸಲಿಕ್ಕೆ ಯೋಗ್ಯನಾಗಿದ್ದಾನೆ ಅನ್ನೋದಕ್ಕೆ ವರೇಣ್ಯತ್ವ. ಅದಕ್ಕೆ ಈಗಲೂ ಕೂಡ ಸಾಮಾನ್ಯ ಮಾತಿನಲ್ಲಿ ತಮಗೆಲ್ಲ ಗೊತ್ತಿರ್ಬೋದು, ಆ ವರ ಅಂತ ಹೇಳಿ ನಾವು ವಧು ವರರು ಕೂಡ ವರ ಅಂತ ಹೇಳ್ತಿಲ್ಲ. ಅದರಿಂದ ಹೀಗೆ ವರೇಣ್ಯತ್ವ ಅಂತ ಹೇಳ್ತೀವಿ. ಇನ್ನು ತಕಾರ ಬರುವುದನ್ನ ಅವನು ಅಲ್ಲ ದುಕಾರ ಬರುತ್ತೆ, ಅದು ಧೂತ ಸಂಸಾರ ಬಂಧನ ಅಂತ. ಸಂಸಾರವನ್ನ ಅವನು ಧೂಳಿನಂತೆ ಹುಡುಕುತ್ತಿದ್ದಾನಂತೆ, ಧೂಳಿನಂತೆ. ಇನ್ನು ತಕಾರವನ್ನು ಹೊಳ್ತಿದೆ, ಅದು ತತ್ವಮಸ್ಯಾಗಿ ಲಕ್ಷತ್ವ ಅವಧೂತ ಇತ್ಯಭೀಯತೆ ಅಂತ ಹೇಳಿ ಅವಧೂತನ ಲಕ್ಷಣವನ್ನ ಅಲ್ಲಿ ಹೇಳಿದ್ದಾರೆ. ಅಲ್ಲಿ ಇಂಥ ಅವಧೂತ ತನಗೆ ಎಲ್ಲ ಸಕಲ ಚರಾಚರ ಒಂದು ವಿಶ್ವದಲ್ಲಿ ಏನೇನಿದೆಯೋ ಅದರೊಳಗೆ ಇರುವುದೆಲ್ಲವೂ ಕೂಡ ನಾನು ಅವುಗಳಿಂದ ಎಲ್ಲ ಪಾಠ ಕಲಿತೆ ಅಂತ ಹೇಳಿ ಮುಖ್ಯವಾಗಿ ಒಂದು 24 ಗುರುಗಳನ್ನ, ಪ್ರಸಿದ್ಧವಾದ 24 ಗುರುಗಳನ್ನ ಅವನು ತಿಳಿಸಿದ್ದಾನೆ. ಅದರೊಳಗೆ ಒಂದೊಂದಾಗಿ ನಾನು ಹೇಳ್ತಾ ಬರ್ತೀನಿ, ಆಮೇಲೆ ಕೆಲವುದನ್ನು ಮಾತ್ರ ನಾವು ತೆಗೆದುಕೊಂಡು ಇಲ್ಲಿ ಒಂದು ವಿಚಾರ ಮಾಡೋಣ. ಮತ್ತೆ ಗಡಿಯಾರವನ್ನು ಅವರು ಇಲ್ಲಿ ಇಟ್ಟಿಲ್ಲ, ಎಷ್ಟು ಸಮಯ ಆಯಿತು ಅಂತ ಗೊತ್ತಾಗಲಿಕ್ಕೆ ಅದನ್ನ ಗಡಿಯಾರವನ್ನು ಇಲ್ಲಿ ಇಟ್ಟರೆ ಎಷ್ಟು ಸಮಯವನ್ನು ನಮಗೆ ಕೊಟ್ಟಿದ್ದಾರೆ ಅಂತ ನೋಡಿಕೊಂಡು ಅದರಂತೆ ಹೇಳ್ಬೋದು. ಮೊಟ್ಟ ಮೊದಲನೆಯಾದ ಗುರುವನ್ನ ಭೂಮಿ ಮತ್ತೆ ವಾಯು ಆಕಾಶ ನೀರು ಅಗ್ನಿ ಇವೆಲ್ಲ ಪಂಚಮಹಾಭೂತಗಳು, ಇದರಿಂದಲೂ ಕೂಡ ಕಲಿತ. ಚಂದ್ರ ಸೂರ್ಯ ಪಾರಿವಾಳ ಹೆಬ್ಬಾವು ಸಮುದ್ರ ಪತಂಗ ದುಂಬಿ ಆನೆ ಜೇನನ್ನು ಬಿಡಿಸ್ತಕ್ಕವನು ಜಿಂಕೆ ಮೀನು ಪಿಂಗಳ ಎಂಬ ವೇಷ್ಯೆ ಒಂದು ಪಕ್ಷಿ ಮಗು ಕುಮಾರಿ ಬಾಣವನ್ನು ತಯಾರಿಸುವ ಸರ್ಪ ಜೇಡ್ರ ಹುಳ ರೇಷ್ಮೆ ಹುಳು, ಇಷ್ಟು ಕೂಡ 24 ಗುರುಗಳು ಅಂತ ಹೇಳಿ ಹೇಳ್ತಾನೆ. ಇದರೊಳಗೆ ಮೊದಲನೆಯದಾಗಿ ಭೂಮಿಯನ್ನ ತೆಗೆದುಕೊಂಡಿದ್ದಾನೆ ಅವಧೂತ. ಏಕೆ ಭೂಮಿಯನ್ನೇ ಅವನು ಆರಿಸ್ಕೊಂಡಿದ್ದಾನೆ ಅಂತಂದ್ರೆ, ಈಗಾಗಲೇ ಸಹಜವಾಗಿ ಹೇಳಬೇಕು ಅಂತಂದ್ರೆ ಪೃಥ್ವಿ ತತ್ವವನ್ನು ಪ್ರತಿಪಾದಿಸುವಂಥದ್ದು ಈ ಭೂಮಿ, ಪೃಥ್ವಿ ತತ್ವ. ಅದಕ್ಕೆ ನಾವು ಭಗವಂತನಿಗೆ ಗ್ರಂಥವನ್ನು ಹಾಕಿ